ಧಜಾನನ ಪುರಮಿದ ನಿರುಗಿಸಿದೆ ಪುರಕುಲವ ಹಿಂಸಿದೆ ನಿಷ್ಕರುಣತಾನೆನಿದೆ ಜಗವ ಭಾವಿಸಿ ತಿರ್ಪ ಗುರುಳ ಧಜಾನನ ಪುರಮಿದ ನಿರುಗಿಸಿದೆ ಗುರುಳ ಧಜಾನನ ಪುರಮಿದ ನಿರುಗಿಸಿದೆ ವಿನುತ ರಾಮಚಂದ್ರನ ದಯದಿ ರಾಮಚಂದ್ರನ ದಯದಿ ದಂಡದಾನವ ಮಂಡನೇಂದ್ರನ ಚಂಡದಾನವ ಮಂಡಲೇಂದ್ರನ ಚಂಡದಾನವ ಮಂಡಲೇಂದ್ರನ ಚಂಡದಾನವ ಮಂಡಲೇಂದ್ರನ ಚಂಡದಾನವ ಮಂಡಲೇಂದ್ರನ ಕಂಡು ಗಿಡಿ ದುರೆ ಗಿಳುವೇ ಬಲ ಕಂಡನ ಸಂತ ಪುರಭ ಮಣಿಮಂಡಲವಾನಿದ ಕಂಡೇ ಕಂಡೇ ಗಗನ ತಾಲಕಿಂದೋ ದೇವ ಕಲ್ಲೋ ಲಗಣ ಮೇಲೆಲ್ಲ ನೆಗೆಯುತ್ತೆ ಗಗನ ತಾಲಕಿಂದೋ ದೇವ ಕಲ್ಲೋ ಲಗಣ ಮೇಲೆಲ್ಲ ನೆಗೆಯುತ್ತೆ ಗಗನಿಂದೋಣ ಗಗನ ತೆರದಿ ಗದಿಯೊಳಗಡು ಘನ ತೆರದೆ ಗದಿಯೊಳಗಡು ಘನ ತೆರದೆ ಗದಿಯೊಳಗಡು ಘನ ತೆರದೆ ನಿಗೆ ಬರುತ್ತಲಿ ನಗರ ಹೋಗಲೇ ಪಂಡನ ಶಂಕರಬ್ಬ ಮಣಿಮಂಡಲವಾನಿದ ಕಂಡೇ ಕಂಡೇ ಕಳಬ ಹೇಮದ ಕಳಸದಿಗಳು ಹಳದಳಿಸಿ ಗಗನವ ಬೆಳಗಿರೆ ಕಳಬ ಹೇಮದ ಕಳನಾದಿಗಳು ಥಳ ತಳ ತಳ ಥಳ ತಳಿದೆ ಗಗನವ ಬೆಳಗಿರೆ ತಲ ತ್ರಿಕೋಟ ತಲದ ಮೇಲೆ ತಲ ತ್ರಿಕೋಟ ತಲದ ಮೇಲೆ ತ್ರಿಕೂಟ ತಲದ ಮೇಲೆ ತಲ ತ್ರಿಕೂಟ ಜಲದ ಮೇಲೆ ಜಲ ತ್ರಿಕೂಟ ತಲದ ಮೇಲು ಧ್ವಲಿಪ ಕೈಶನ ಪೊಳಲ ಬರಿ ಕಂಡನ ಲಂಕಾಪುರವ ಮಣಿಮಂಡಲವಾನಿದ ಕಂಡಣ್ಣ ಅಲಂಕಾರ ಪುರಬ್ಬ ಈ ಪುರಬ್ಬ ಈ ಪುರಬ್ಬ ಶ್ರೀರಾಮಚಂದ್ರ ನಿನ್ನ ಮಹಿಮೆಯು ಅದ್ಭುತವಾದು. ಸಮುದ್ರ ಲಂಘನ ಕಾಲದಲ್ಲಿ ನನಗೆ ಸಹಾಯ ಮಾಡಬಂದಲು ಮೇನಾಕ ಪರ್ವತರಾಜನನ್ನು ತಿರಸ್ಕರಿಸಿ ನನ್ನನ್ನು ಅಡ್ಡುಗಟ್ಟಿಯಾದ ನಾಗಮಾತಿಯಾದ ಸುರಸಿಯ ದರ್ಪವನ್ನು ಮುರಿದು ನನ್ನ ನೆರಳು ಹಿಡಿದು ನುಂಗಲು ಚಲಿಸದಂತೆ ನುಂಗಲು
ಸುರೇಶೆಯ ಗರ್ಭದೊಳಗೆ ಸೂಕ್ಷ್ಮ ರೂಪದಿಂದ ಪ್ರವೇಶಿಸಿ ಆಕೆಯ ಹೊಟ್ಟೆಯಲ್ಲಿ ಅದ್ಭುತಾಕಾರವಾಗಿ ಬೆಳೆದಿದೆ. ಅವಳ ಹೊಟ್ಟೆಯನ್ನು ಸೀಳಿ ಹೊರಕ್ಕೆ ಬಂದಿದ್ದು ಭಕ್ತಪರಾಧೀನಾದ ನಿನ್ನ ಕರುಣದಿಂದಲವೇ. ನಾಗಮಾತೆಯಾದ ಸುರಸೆಯ ದರ್ಪವನ್ನು ಅಡಗಸಿಟ್ಟಿದ್ದು ನಿನ್ನ ಕರುಣದಿಂದಲವೇ. ಆ ನಿನ್ನ ಕರುಣಾರಸವು ನನ್ನ ಮೇಲಿರುವಲ್ಲಿ ನನಗೆ ಭಯವೆಲ್ಲಿಯದು. ಈಗಲಾದರೂ ನಡುರಾತ್ರಿಯು ಈಗಲೇ ಸೂಕ್ಷ್ಮ ರೂಪದಿಂದ ಪುರಪ್ರವೇಶವನ್ನು ಮಾಡಿ ಸೀತಾಮಾತೆಯವಳ ಕುಶವಾರ್ತೆಯನ್ನು ನೋಡು. ಜೈ ರಘುವೀರ ಸಮರ್ಥ. ರಾಮಚಂದ್ರ, ರಾಮ ನೀಲಮೇಘಶ್ಯಾಮ ರಘುವಂಜನಲಾಮ ರಾಮ ಘನ ಮಹಿಮನ ಕನ ಬಿಡಿದು ಜನಕನು ದರದಲ್ಲಿ ಘನ ಮಹಿಮನ ಕನ ಬಿಡಿದು ಧನುಜಗೆ ಮರುಳಾಗಿತಾನು ಧನುಜಗೆ ಮರುಳಾಗಿದಾನು ಜನಕ ಜಾತೆಯು ಪವಡಿಸಿದನು ಜನಕ ಜಾತೆಯು ಪವಡಿಸಿದನು ಆಗಿದೆ ಅದು ದೈವವೇ ದೈವವೇ ರಾಮಚಂದ್ರ. ನಾನೇನು ಅಪರಾಧವನ್ನು ಮಾಡಿದ್ದೇನೆ ಸ್ವಾಮಿ? ಇಂತಹ ದೃಶ್ಯವನ್ನು ನೋಡಲು ನನ್ನನ್ನೆಲ್ಲಿಗೆ ಕಳುಹಿಸಿದೆಯಾ? ತ್ರಿಲೋಕ ಪಾವನಾಳ ಸೀತಾ ಮಾತೆಯು ಈ ದುರುಳನ ವೈಭಕ್ಕೆ ಮರುಳಾಗಿದೆ. ಅಮ್ಮ, ಏನು ಮಾಡಲಿ? ಇದೇನಿದು ಚಿತ್ತ ಚಾಂಚಲ್ಯದಿಂದ ಏನೇನೋ ಮಾತನಾಡುತ್ತಿರುವನಲ್ಲ. ಎನ್ನೊಡೆಯನಾದ ರಾಘವನು ಮಾತೆಯವರನ್ನು ಕಂಡಾಗ ಕೆಲವು ಕುರುಹುಗಳನ್ನು ಪರಿಶೀಲಿಸಿ ನೋಡು ಎಂದು ಹೇಳಿದೆ. ಅವನು ನೋಡದೆ ಅರಿಯದೆ ಆಡದೆ ಆಡಿದ ಮಹಾ ಅಪರಾಧವನ್ನು ಮನಿಸುವ ಇರಲಿ. ಸಮೀಪವನ್ನು ಸೇರಿ ಕುರುಹುಗಳನ್ನು ನೋಡ್ತಾ ಪದ್ಮರೇಖೆಗಳೆಲ್ಲ ಪಾದಗಳ ಮೇಲೆ ಪದ್ಮರೇಖೆಗಳೆಲ್ಲ ಪಾದಗಳ ಮೇಲೆ ವೇದಪತ್ಮೋರು ಎಡತಲೆಯ ಹಿಂದೆ
ಮತ್ತೆ ಲಾಂಛನವಿಲ್ಲ ಮುಂಗೈಯ ಮೇಲೆ, ಮತ್ತೆ ಲಾಂಛನವಿಲ್ಲ ಮುಂಗೈಯ ಮೇಲೆ, ಮತ್ತೆರಡು ಮಣಿಗಿಲ್ಲ ಸೀತೆ ಇವಳಲ್ಲ, ಸೀತೆ ಇವಳಲ್ಲ. ಎಲ್ಲ ರೇಖೆಗಳು ಸರಿಯಾಗಿದ್ದರೂ ಕಾಕರೇಖೆಯೊಂದಿರುವುದರಿಂದ ಈ ಸಾಧ್ವಿಗೆ ವಿಧವತ್ವವು ಸೂಚಿಸುತ್ತಿರುವುದಲ್ಲ. ಈಕೆಯು ಸೀತಾಮಾತೆಯಲ್ಲ, ಆ ನೀಚ ರಾವಣನ ಪತ್ನಿ ಮಂಡೋದರಿಯೇ ಆಗಿರಬಹುದು. ರಾಮಚಂದ್ರ, ನನ್ನ ಅಪರಾಧವನ್ನು ಮನ್ನಿಸು ಸ್ವಾಮಿ. ಎಲ್ಲಿ ಹುಡುಕಿದರೂ ಮಾತೆಯ ದರ್ಶನವೇ ಆಗಲಿಲ್ಲ. ಏನು ಮಾಡಲಿ, ರಮ ಮಕ್ಕಾಣಿ ಭೂಮಿ ಜಾತಿ ಜಾ ರಾಮಕಾಂತ ಸೀತೆ ಜಗನ್ಮಾತೆಜ ಮಕ್ಕಾಣಿ ಭೂಮಿ ಜಾಗ ರಾಮಕಾಂತ ಸೀತೆಯ ಜಗನ್ಮಾತೆಜ ಹಡೆಯ ನವಧಿಯು ಮುಗಿದು ದಿನೊಂದಿಗೆ ಬಿಡುವೆ ನಸುವ ಹೀಗನ ರಾಮ ರಾಘವ ಆ ಹಡೆಯ ನವಧಿಯು ಮುಗಿದುದಿನೊಂದಿಗೆ ಬಿಡುವೆ ನಸುವ ನೀಗನ ಜನರ ಗಂಧಿಯ ಉಡುಪ ಮುಗಿಯನ ಜನರ ಗಂಧಿಯ ಉಡುಪ ಮುಗಿಯನ ಮಡ ನಡುವಿನ ಬಾಲೆಯ ರಾಮಕಾಂತ ಭೂಮಿ ಜಾತಿಯ ರಾಮಕಾಂತ ಸೀತೆಯ ಜಗನ್ಮಾತೆಯ. ಎಲ್ಲಿ ಹುಡುಕಿದರೂ ಮಾತೆಯ ದರ್ಶನವೇ ಆಗಲಿಲ್ಲ. ಆಗ ದಶಗಂಟನ ಕೈಯಿಂದ ಜಾರಿ ಸಮುದ್ರದ ಏನಾದರೂ ಬಿದ್ದಳೆ, ಆ ನೀಚನ ಬಲತ್ಕಾರದ ಹಿಡಿದಿಂದ ನೊಂದು ಮೃತಪಟ್ಟಿರಬಹುದು. ನಾನು ಬಂದು ಕಾರ್ಯ ವಿಫಲವಾಯಿತೆಂದು ಹೋಗುತ್ತಿರುವುದು. ಏನು ಮಾಡಲಿ, ಸೀತಾದೇವಿಯು ಸಿಕ್ಕಲಿಲ್ಲವೆಂದು ಶ್ರೀರಾಮಚಂದ್ರನಿಗೆ ಹೇಳಿದರೆ ಆತನು ವ್ಯಸನ ಪಡುವುದರಲ್ಲಿ ಸಂದೇಹವಿಲ್ಲ. ಲಕ್ಷ್ಮಣಸ್ವಾಮಿಯು ಉಳಿಯುವನೇ, ಸೀತಾದೇವಿಯನ್ನು ತರುವುದಾಗಿ ವಾಗ್ದಾನ ಮಾಡಿದ ಸುಗ್ರೀವರಾಜನು ಬದುಕುವನೇ. ರಕ್ಷಕರೆಲ್ಲ ಕಪಿನಾಯಕರು ಆತನ ಮಾರ್ಗವನ್ನೇ ಅನುಸರಿಸು. ರಕ್ಷಕರಿಲ್ಲದ ಕಾರಣ ಅಂಗದ ಕುಮಾರ ತಾರಾದೇವಿಯು ಸಹ ಆತನನ್ನೇ ಅನುಸರಿಸು. ಈ ವಿಚಾರವು ಅಯೋಧ್ಯೆಗೆ ಮುಟ್ಟದಿತ್ತಿದೆ. ಅಲ್ಲಿ ಕೌಸಲ್ಯ ಸುಮಿತ್ರೆ ಭರತ ಶತ್ರುಘ್ನರು ಪ್ರಾಣ ಬಿಡುವುದರಲ್ಲಿ ಸಂದೇಹವೇ ಇಲ್ಲ. ಈಗ ನಾನೋರ್ವನೇ ವಿಫಲನಾಗಿ ಹಿಂದಿರುಗಿದರೆ ಇಷ್ಟು ಅನಾಹುತಗಳಿಗೂ ನಾನೇ ಕಾರಣನಾಗುವ. ಏನು ಮಾಡಲಿ,
ಏನು ಮಾಡಲಿ, ಮಾಡುವುದೆನ್ನೇನು? ರಾವಣನ ಕೊಡುಗೆ ಈ ತ್ರಿಗುಣಾಚಲ ಪರ್ವತವನ್ನೇ ಬೇರು ಸಹಿತವಾಗಿ ಕಿತ್ತು ಶ್ರೀರಾಮಚಂದ್ರನ ಮುಂದಿಡಿದರು. ಆತನೇ ಶ್ರೀರಾಮಚಂದ್ರನೇ ಹುಡುಕಿಕೊಳ್ಳಲಿ. ಜೈ ರಘುವೀರ ಸಮರ್ಥ. ಏನಿದು ಅಶರೀರವಾಣಿಯು ನುಡಿಯುತ್ತಿರುವಳಲ್ಲ, ಸೀತಾಮಾತೆಯು ಅಶೋಕವನದಿರಲು ಎಂದು ಹೇಳುತ್ತಿರುವುದಲ್ಲ. ಇರಲಿ, ಅಲ್ಲಿಗೆ ಹೋಗಿ ನೋಡುವೆನು. ಜೈ ರಘುವೀರ ಸಮರ್ಥ. ನೀನು ಸಾಮಾನ್ಯನೆ, ನೀನು ಸಾಮಾನ್ಯನೆ, ನಿನ್ನ ಪಂಚಬಾಣವೋ ಚೆರು ವಜ್ರ ತಾಣವೋ ನಿನ್ನ ವಜ್ರ ತಾಣವೋ ಚೆರು ವಜ್ರ ತಾಣವೋ ಬಿನ ತಂತ್ರ ಬಲ ನಿನ್ನ ತಂತ್ರ ವಿದ್ಯಾ ಬಲ ಎನ್ನೇಕೆ ಬಾದಿ ಪೂಡು ತುಮ ಬಾಣನೆ ನೀನು ಸಾಮಾನನೆ ನೀನು ತುಮ ಬಾಣನೆ ಹೇಳುವೋ ಮನ್ಮತ ನನ್ನನ್ನು ಹೇಗೆ ವಿಧ ವಿಧವಾಗಿ ಬಾಧಿಸುತ್ತೀರಿ? ಇದರಿಂದಲ್ಲವೇ ಶಂಕರನ ಪಾಲನೇತ್ರಕ್ಕೆ ಸಿಲುಕಿ ಸಿಗ್ಧರಾದಿ. ಆ ಮನೋಹರೆಯಾದರೂ ನನ್ನ ಮನಸ್ಸನ್ನು ಸೋರೆಗೊಳ್ಳುತ್ತಿರುವ. ಇರಲಿ, ಈಗಲೇ ಅಶೋಕವನಕ್ಕೆ ಹೋಗಿ ತಕ್ಕ ಚತುರಾರ್ಥಿಗಳನ್ನು ಹೇಳಿ ನಿನ್ನ ಮನವನ್ನು ಮುರಿಯುವನು. ಸಹಿಸನೆ ಪರಿತಾಪಟಳವ್ವ ಸೈಸನೆ ಪರಿತಾಪಾರು ಪಟಳವ್ವ ತೋರ ಜದುರೆ ತೋರ ಜದುರೆ ಸೈಸನೆ ಪರಿತಾಪಾರು ಪಟಳವ್ವ ರೂಪವಂತಳ ನಾ ನೋಡುದಲಿ ಆವರೂಪವಂತಳ ನಾ ನೋಡುದಲಿ ಸಲ್ಲಾಪವಾದುದು ತಾಪವೆಂದುದು ಸಹಿಸನೆ ಪರಿತಾಪದು ಪಟಳವ್ವ ರಾಗದ ಭೋಗದ ಸೊಬಗಿನು ಯಾರದ ರಾಗದ ಭೋಗದ ಸೊಬಗಿನು ಯಾರದ ರಾಗದ ಭೋಗದ ಸೊಬಗಿನು ಯಾರದ ಹೂಗಳು ರಾಗದ ಭಾಗದ ಹೂಗಳು ತಾಗಿರೆ ಮಾನಸಕ್ಕೆ ಹೂಗಳು ತಾಗಿರೆ ಮಾನಸಕ್ಕೆ ಸೈಸನೆ ಪರಿತಾಪದು ಪಟಳವ್ವ ಉಪಟಳವ ಸೈಸನೆ ಪರಿತಾಪದು ಪಟಳವ್ವ ಎಲ್ಲೆಡೆ ಹರಡಿದೆ ಗಾಢಾಂಧಕಾರ ಎಲ್ಲೆಡೆ ಹರಡಿದೆ ಗಾಢಾಂಧಕಾರ ಮನಸ್ಸಿನ ಚಿಂತೆ ತನು ಕಳೆದಂತೆ
ಬಳಲು ತಿರುವೆನ ಮನದಿ ನಿರಂತರ ರಾಮ ರಾಮ ಕಾವಾಸಿನಿ ಕರೋಪಿ ಬಳಲು ತಿರುವೆ ಮನದಿ ನಿರಂತರ ಬಯಸಿದೆ ನಾನು ಸ್ವರ್ಣ ಹರಿಣ ಬಯಸಿದೆ ನಾನು ಸ್ವರ್ಣ ಹರಿಣ ಬರೆದರಿ ಹಾವಿದೆ ಸೌಕರ್ಯ ಬರೆದರಿ ಹಾವಿದೆ ಮನಸ್ಸಿನ ಚಿಂತೆ ತನು ಕಳೆದಂತೆ ಮನಸ್ಸಿನ ಚಿಂತೆ ತನು ಕಳೆದಂತೆ ಎಲ್ಲೆಡೆ ಹರಡಿದೆ ಗಾಢಾಂಧಕಾರ ಎಲ್ಲೆಡೆ ಹರಡಿದೆ ಗಾಢಾಂಧಕಾರ ಮನಸ್ಸಿನ ಚಿಂತೆ ತನು ಕಳೆದಂತೆ ರಮ ರಾಮಚಂದ್ರ ನನ್ನ ದುರಾರಾಪನೆಗಳು ನಿನಗೆ ಕೇಳುತ್ತಿಲ್ಲವೇ ಸ್ವಾಮಿ? ಈ ರಾಕ್ಷಸನು ನನ್ನನ್ನು ಅಪಹರಿಸಿಕೊಂಡು ಬಂದ ವಿಚಾರವು ನಿನಗೆ ತಿಳಿಯಲಿಲ್ಲವೇ? ಎಂದಿಗೆ ಬಂದು ನನ್ನನ್ನು ರಕ್ಷಿಸುವೆ ರಾಮ ರಾಮಚಂದ್ರ? ದಶಗಂಡ ಸಾರ್ವಭೌಮ ರಾವಣೇಶ್ವರ ಮಹಾಪ್ರಭು ಆಗಮಿಸುತ್ತಿರುವರು. ಅವಶ್ಯ ಕಾಂತಾಮಣಿಯಳ ಕಾಮರ ಗಿಳಿಯಳ ಪಂಡಿತೆ ಯಾವಾಗಲೂ ರಾಮ ರಾಮ ಎಂದು ಧ್ಯಾನಿಸುತ್ತಿರುವೆಯ? ಹಠ ಬೇಡ ಬೇಡ, ಬಾಲನಲ್ಲಿ ಪ್ರಸನ್ನಳಾಗು. ಛೀ ಪಾಪಿ, ಈ ರೀತಿ ಮಾತನಾಡಲು ನಿನಗೆ ನಾಚಿಕೆ ಆಗುವುದಿಲ್ಲವೇ ರಾಮಚಂದ್ರ?
ಇವನ ಮಾತುಗಳನ್ನು ನಾನು ಕೇಳಲಾರೆನು. ಎಂದಿಗೆ ಬಂದು ನನ್ನನ್ನು ರಕ್ಷಿಸುವೆ? ಜಾನಕಿ, ಸುರಸಿರವರ ಸರಸ ನೇತ್ರ ಸರಿಯದಾರು ಸಿರಿಯಲ್ಲ ರಾಜ ಗೋಡನೆ ಬರೆದು ಸಾಧಿ ಸಿರಿಯಲ್ಲ ರಾಜ ಗೋಡನೆ ಬರೆದು ಜಡನ ತೆರೆದಿ ಒಳಗೆ ಉಳಿದ ರಾಮನೇ ಜಡನ ತೆರೆದಿ ಒಳಗೆ ಉಳಿದ ರಾಮನೇ ಕನಾಟನೆ ಸಾಂತನ ಪ್ರಾಣಿ ರಾಮಗಿ ಮಾ ಎಂಬು ಕಳನ ನಾಮ ಜಾನಕಿ ರಾಮಗೀಮ ನಿಂಬು ಕಣನ ಪ್ರಣಪೂರ್ಣ ಕಾಂತನೆಂದು ಜಾನಕಿ ಪೂರ್ಣ ಕಾಂತನೆಂದು ತಾಪಸವರ ಲೋಲ ನೇತ್ರ ಪೂರಿಸುತ್ತ ತಾಪಸವರ ಪೂರ್ಣ ನೇತ್ರ ಪೂರಿಸುತ್ತವ ಬಂದಿರಲಿ ಪ್ರಾಂತಿ ಕಾಂತನ ಸ್ಮರಿಸುತ್ತ ಪ್ರಾಂತಿ ಜಾನಕಿ ನಿನ್ನ ಚೊಪಲ ಸ್ವಭಾವವನ್ನು ಕಂಡರೆ ನನಗೆ ಆಶ್ಚರ್ಯವಾಗುವುದು. ಸುಮ್ಮನೆ ಅಡ್ಡ ಮಾಡಬೇಡ, ಬಾ, ನನ್ನಲ್ಲಿ ಪ್ರಸನ್ನಳಾಗು. ಛಿ ಪಾಪಿ, ಈ ರೀತಿ ಮಾತನಾಡಲು ನಿನಗೆ ನಾಚಿಕೆ ಆಗುವುದಿಲ್ಲವೇ? ಜಾನಕಿ, ಅರಣ್ಯದಲ್ಲಿ ಕಂದ ಮೂಲಾದಿಗಳನ್ನು ತಿಂದು ಚಳಿ ಮಳೆ ಗಾಳಿಯಲ್ಲಿ ನಡೆಸುತ್ತಿರುವ ಆ ನಿನ್ನ ಬಡರಾಮನಿಗಿಂತ ಸುಖ ತಳೆದು ಈ ಭುವನಾಧಿಪತಿಯಾದ ರಾವಣೇಶ್ವರನ್ನು ಸೇರಿ ಸುಖದಿಂದ ಸಂತೋಷವಾಗುತ್ತೆ. ಛೀ ಪಾಪಿ, ಶ್ರೀರಾಮಚಂದ್ರ ಪಾದೂಡಿಗೂ ಸಮನಲ್ಲದ ನೀನು ಆತನ ವಿಚಾರದಲ್ಲಿ ಈ ರೀತಿ ಮಾತನಾಡುತ್ತಿರುವೆಯ? ಜಲ ಮುದ್ದೆ ಏನು ಹೇಳಿದೆ? ಆ ನಲಮರಂಜನ ಮುಂದೆ ನಾನು ಇಲ್ಲಲಾರದೆ ಈಗ ನಾನು ಆರಂಭದನ್ನು ನೀನು ಅರಿತಿಲ್ಲ. ಹುಚ್ಚು ಹಿಡಿದು ಹೀಗೆ ಮಾತನಾಡುತ್ತಿರುವೆಯ? ಜಾನಕಿ, ನಿನ್ನಲ್ಲಿ ಕೋಪಕ್ಕಿಂತಲೂ ಮೋಹವೇ ಹೆಚ್ಚಾಗಿ ಇದುವರೆಗೂ ನಿನ್ನನ್ನು ಮನ್ನಿಸಿರನು, ನನ್ನ ಮಾತನ್ನು ಕೇಳು. ನನ್ನ ಪತ್ನಿಯರನ್ನೆಲ್ಲ ನಿನಗೆ ದಾಸಿಯರನ್ನಾಗಿ ಮಾಡುವೆ, ನಾನು ಸಹ ನಿನ್ನ ದಾಸನಾಗುವೆನು. ಹಠ ಮಾಡಬೇಡ, ಸಂತೋಷದಿಂದ ನನ್ನ ಮನೋಭಿಷ್ಟವನ್ನು ನೆರವೇರಿಸು. ಚಿನೀಚ, ನಿನ್ನ ಸರ್ವೈಶ್ವರ್ಯವು ನಾಶವಾಗಿ ಹೋಗಲಿ. ಸಾಮಾನ್ಯ ವೇದಕ್ಕೆ ಭೂಪಾಲನೆ ನನಗೆ ಬಿಡು ಬಿಡು
ಹೇಗೆ ಬಂದೆ? ಜಾನಕಿ, ಈಗಲೂ ನಿನ್ನನ್ನು ಕ್ಷಮಿಸಿದ್ದೇನೆ. ನನ್ನ ಮನೋವಿಷ್ಟವನ್ನು ನೆರವೇರಿಸದಿದ್ದರೆ ನಿನ್ನನ್ನು ಚಿತ್ರ ಚಿತ್ರವಾಗಿ ಕತ್ತರಿಸಿ ಭೂತ ಭೇದ ಪಿಶಾಚಿಗಳು ಯಾವುದು ಮಾಡುವನು. ಮಂಡೋದರಿ, ಅರೆ ಎದ್ದ ಪ್ರಜ್ಞೆ ಹೋಗೋಣ. ರಾಮಚಂದ್ರ, ಈ ದುರುಳಲ್ಲಿ ಸಿಲುಕಿಕೊಂಡು ದಿನ ನರಳುವುದಕ್ಕಿಂತ ಆತ್ಮಹತ್ಯೆ ಮಾಡಿಕೊಳ್ಳುವುದೇ ಇಷ್ಟವಲ್ಲೇ. ಈ ನೀಲವಾದ ಕೇಶದಿಂದ ಈ ಶೀಶಪಾಯನ ವೃಕ್ಷಕ್ಕೆ ಉರುಳಾಗಿ ಹಾಕಿಕೊಂಡು ನಾನೀಗಲೇ ಜೀವತ್ಯಾಗ ಮಾಡಿಕೊಳ್ಳುವೆನು. ರಾಮ ರಾಮ ಪಾಲಿಸೋ ರಘುರಾಮ ಪಾಲಿಸೋ.